ಎಲ್ಲ ಮಾತುಗಳು ಸ್ಪಷ್ಟವಾಗಿ ಕೇಳಿಸುತ್ತೆ, ಇಲ್ಲಾಂದ್ರೆ ಯಾವ ಮಾತು ಕೇಳಿಸಲ್ಲ. ಹಾಗಾಗಿ ತಾವ್ ಯಾರು ಕೂಡ ಜೈಕವ್ರ ಹಾಕ್ಬೇಡಿ. ಇವಾಗ ಇವತ್ತು ಗಣಸಿ ಕ್ಷೇತ್ರಕ್ಕೆ ನಮ್ಮ ಕುಲದೇವರು ಆಶೀರ್ವಾದದಿಂದ, ದೇವೇಗೌಡ ಅಪ್ಪಾಜಿ ಅವರ ಆಶೀರ್ವಾದದಿಂದ, ಕುಮಾರಣ್ಣನವರ ಸಮ್ಮತದಿಂದ ಇವತ್ತು ನಮ್ಮ ಅರಸೀಕೆರೆ ಕ್ಷೇತ್ರಕ್ಕೆ ಸಂತೋಷವನ್ನ ಎಲ್ಲ ಸಂತೋಷವನ್ನ ಅಭ್ಯರ್ಥಿಯನ್ನಾಗಿ ಮಾಡಿದ್ದಾರೆ ಅಂದ್ರೆ ಇವತ್ತು ಎಲ್ಲ ಸಂತೋಷವರು ಕೊನೆಯ ಗಳಿಗೆನಲ್ಲಿ ಬಂದು ಪಾರ್ಟಿಗೆ ಜಾಯ್ನ್ ಆದ್ರು. ಯಾತಕ್ಕೋಸ್ಕರ ಬಂದ್ರು? ಅವರು ನಮ್ಮ ಪಕ್ಷದ ಸಿದ್ಧಾಂತಗಳನ್ನ ಒಪ್ಪಿಕೊಂಡು ಇವತ್ತು ದೇವೇಗೌಡ ಅಪ್ಪಾಜಿ ಅವರ ಹಾಕೊತ್ತ ದಾರಿಯಲ್ಲಿ ನಾವು ನಡೀತೀವಿ ಅಂತ ಹೇಳಿ ಕುಮಾರಣ್ಣನವರಿಗೆ ಹೆಗಲು ಜೋಡಿಸ್ತೀವಿ ಅಂತ ಹೇಳಿ ಇವತ್ತು ಸಂತೋಷ ಅವರು ನಮ್ಮ ಪಾರ್ಟಿಗೆ ಬಂದ್ರು. ಅದಕ್ಕೆ ಇನ್ನೊಂದು ಕಾರಣ, ಇವತ್ತು ನಮ್ಮ ಹಿರಿಯ ಶಾಸಕರು ಅವರು ಮೆರೆಕೊಂಡಂತ ರೀತಿ ಕಳೆದ ಎರಡು ವರ್ಷದಿಂದ ನಮ್ಮ ಜೆಡಿಎಸ್ ಪಕ್ಷವನ್ನು ಕಡೆಗಣಿಸಿ ನಾಯಕರುಗಳನ್ನ ಕಡೆಗಣಿಸಿ ಅವ್ರು ಆಡಿದ ಮಾತುಗಳನ್ನ ನೀವೆಲ್ಲ ನೋಡಿದ್ದೀರಿ. ಹಾಗಾಗಿ ಅವರು ಒಂದೇ ಒಂದು ಮಾತ್ರ ಹೇಳಿದ್ರು, ನಮ್ಮ ಹಾಸಿಗೆಯಲ್ಲಿ ಗಣಸಿನಲ್ಲಿ ದೇವೇಗೌಡರು ಮುಖ ನೋಡಿ ಯಾರು ಓಟ್ ಹಾಕಲ್ಲ, ಕುಮಾರ ನೋಡಿ ಯಾರು ಓಟ್ ಹಾಕಲ್ಲ ಅಂದ್ರು. ನಾನು ನಿಮ್ಗೆಲ್ಲ ಒಂದು ಪ್ರಶ್ನೆ ಕೇಳ್ತೀನಿ, ಇವತ್ತು ಇಷ್ಟು ಜನ ಸೇರಿದ್ದೀರಿ ಅಂದ್ರೆ ಯಾರು ಬರ್ತದಿಂದ ಬಂದಿದ್ದೀರಿ? ಈಗ
ನಮ್ಮ ಗಣಸಿ ತಾಲೂಕಿನ ಗಣಸಿ ಹೋಬಳಿಯ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರು ಜೆಡಿಎಸ್ ಪಕ್ಷ ಸೇರ್ತಾ ಇದೆ. ಭವಾನಿ ನಾಯಕ್